ಬಾಯ್ಸ್, T20 ವರ್ಲ್ಡ್ ಕಪ್ ಸೆಮಿಫೈನಲ್ 2022 ಇವತ್ತಿನ ಮ್ಯಾಚ್ ನ್ಯೂಜಿಲೆಂಡ್ ವರ್ಸಸ್ ಪಾಕಿಸ್ತಾನ್. ಇವತ್ತಿನ ಮ್ಯಾಚ್ ಅನ್ನು ಸಖತ್ತಾಗಿರುತ್ತೆ ಅಂತ ಹೇಳೋದು. ಯಾರು ಗೆಲ್ತಾರೆ ಕಾದು ನೋಡಬೇಕು. ನಾಳಿನ ಪಂದ್ಯ ಇಂಗ್ಲೆಂಡ್ ವರ್ಸಸ್ ಇಂಡಿಯಾ. ಈ ಒಂದು ಮ್ಯಾಚ್ ಕೂಡ ಸಖತ್ತಾಗಿರುತ್ತೆ. ಬಟ್ ಇಲ್ಲಿ ಎಲ್ಲರಿಗೂ ಒಂದು ಡೌಟ್ ಕೂಡ ಬರ್ತಾ ಇರುತ್ತೆ ಅಂತ ಹೇಳ್ಬೋದು ತಲೆಯಲ್ಲಿ. ಏನಂತ ಹೇಳ್ತಾನೆ, ಮಳೆ ಬಂದ್ರೆ ಏನ್ ಮಾಡ್ತಾರೆ, ಮುಂದೆ ಒಂದು ದಿವಸ ಮ್ಯಾಚ್ ನ ಇಡ್ತಾರ, ಇಲ್ಲಾಂದ್ರೆ ಟೈ ಮಾಡ್ತಾರ, ಟೈ ಮಾಡಿದ್ರೆ ಮುಂದೆ ರೂಲ್ಸ್ಗಳು ಯಾವ ರೀತಿ ಇರುತ್ತೆ, ಆಡಿಸ್ತಾರ ಇಲ್ವಾ, ಪ್ರತಿಯೊಂದು ಮಾಹಿತಿ ಕೂಡ ತಿಳಿಸ್ಕೊಡ್ತಾ ಬರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಕ್ರಿಕೆಟ್ ಕಬಡ್ಡಿ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನಿಮಗೆ ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಇದೆ, ಹೋಗಿ ಜಾಯ್ನ್ ಆಗಿ. ಪ್ರತಿಯೊಂದು ನಿಮಗೆ ಲೈವ್ ಅಪ್ಡೇಟ್ ಅಲ್ಲೂ ಕೂಡ ಸಿಗ್ತಾ ಹೋಗುತ್ತೆ. ಗೈಸ್, ICC ಕಡೆಯಿಂದ ಒಂದು ಫೈನಲ್ ಅಪ್ಡೇಟ್ ಬಂದಿದೆ ಅಂತಾನೆ ಹೇಳ್ಬೋದು. ಏನಂತ ಹೇಳಿದ್ರೆ ನೀವು ಕೂಡ ನೋಡ್ತಾ ಇದ್ದೀರಾ, ಇಫ್ ದಿ ಸೆಮಿಫೈನಲ್ ಅಬೋರ್ಡೆಡ್ ಇಫ್ ಡ್ಯೂ ಟು ರೈನ್ ದೆನ್ ಇಂಡಿಯಾ ಅಂಡ್ ನ್ಯೂಜಿಲೆಂಡ್ ವಿಲ್ ಕ್ವಾಲಿಫೈ ಇನ್ ಟು ದಿ ಫೈನಲ್ ಅಂತ ಕೂಡ ಕೊಟ್ಟಿದ್ದಾರೆ. ಇದು ಏನಂತ ಹೇಳಿದ್ರೆ, ಟೇಬಲ್ ಅಲ್ಲಿ ಯಾರು ಟಾಪ್ ಹೇಳ್ತಾರೆ, ಗ್ರೂಪ್ ಎ ಗ್ರೂಪ್ ಬಿಲಿ, ಅವ್ರಿಗೆ ಇದು ಈಸಿ ಆಗುತ್ತೆ ಅಂತ ಹೇಳ್ಬೋದು. ಪಂದ್ಯ ನಡೀಲೇ ಇಲ್ಲ, ಮಳೆ ಬಂದು ಫುಲ್ ರದ್ದಾದ್ರೆ ಮ್ಯಾಚ್ ಅವರಿಗೆ ಮಾತ್ರ ಇದೊಂದು ಅಡ್ವಾಂಟೇಜ್ ಅಂತ ಹೇಳ್ಬೋದು. ಇವಾಗ ಗ್ರೂಪ್ ಎಲ್ಲಿ ಈ ನ್ಯೂಜಿಲೆಂಡ್ ಇದೆ, ಗ್ರೂಪ್ ಬಿಲಿ ನಮ್ಮ ಇಂಡಿಯಾ ಫಸ್ಟ್ ಇದೆ. ಈ ಮ್ಯಾಚ್ ನ್ಯೂಜಿಲೆಂಡ್ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಏನಾದ್ರು ಮಳೆ ಬಂದು ಆಡಕ್ಕಾಗಲಿಲ್ಲ ಅಂತ ಹೇಳಿದ್ರೆ, ಮ್ಯಾಚ್ ಕ್ಯಾನ್ಸಲ್ ಆಯಿತು ಅಂತ ಹೇಳಿದ್ರೆ ಈ ನ್ಯೂಜಿಲೆಂಡ್ ಈಸಿಯಾಗಿ ಕ್ವಾಲಿಫೈ ಆಗ್ತಾರೆ ಫೈನಲ್ಗೆ. ಮತ್ತೆ ಸೆಮಿಫೈನಲ್ ಸೆಕೆಂಡ್ ಮ್ಯಾಚು ಅಷ್ಟೇ, ಆ ಮ್ಯಾಚ್ ಏನಾದ್ರು ಮಳೆ ಬಂದು ರದ್ದಾಯಿತು, ಆಡಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಇಂಡಿಯಾ ಈಸಿಯಾಗಿ ಕ್ವಾಲಿಫೈ ಆಗ್ತಾರೆ. ಎಂತಿಗೆ ಅಂತ ಹೇಳಿದ್ರೆ, ಟೇಬಲ್ ಅಲ್ಲಿ ಯಾರು ಟಾಪಲ್ಲಿ ಇರ್ತಾರೆ, ಇವಾಗ ಗ್ರೂಪ್ ಬಿಲಿ ಇಂಡಿಯಾ ಟಾಪಲ್ಲಿ ಇದೆ, ಗ್ರೂಪ್ ಎ ಅಲ್ಲಿ ನ್ಯೂಜಿಲೆಂಡ್ ಟಾಪಲ್ಲಿ ಇದೆ. ಈ ಒಂದು ಕಾರಣದಿಂದ ICC ಈ ಒಂದು ರೂಲ್ಸ್ ಕೂಡ ಇಟ್ಟಿದೆ ಅಂತ ಹೇಳ್ಬೋದು. ಅಕಸ್ಮಾತ್ ಏನಾದರೂ ಇವತ್ತಿನ ಪಂದ್ಯದಲ್ಲಿ ಪಾಕಿಸ್ತಾನ ವರ್ಸಸ್ ನ್ಯೂಜಿಲೆಂಡ್ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅವ್ರು ಹೋಗ್ತಾರೆ. ನಾಳಿನ ಪಂದ್ಯ ಈ ರೀತಿ ಮಳೆ ಬಂದು ಆಡಕ್ಕಾಗಿಲ್ಲ ಅಂದ್ರೆ ಇಂಡಿಯಾ ಈಸಿಯಾಗಿ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಇದೊಂಥರ ಫೈನಲ್ ಅಪ್ಡೇಟ್ ಅಂತ ಹೇಳ್ಬೋದು ICC ಕಡೆಯಿಂದ. ಎಂತಿಗೆ ಅಂದ್ರೆ, ಬೇರೆ ದಿವಸ ಎಲ್ಲ ಮ್ಯಾಚ್ಗಳು ಇಡೋಕ್ಕಾಗಲ್ಲ. ಅಕಸ್ಮಾತ್ ಫೈನಲ್ ಇದೇ ತರ ಆದ್ರೆ ಮುಂದಕ್ಕೆ ಇಡ್ತಾರೆ ಅಂತ ಹೇಳ್ಬೋದು. ಫೈನಲ್ ಅಲ್ವಾ, ಅದಕ್ಕೋಸ್ಕರ. ಮತ್ತೆ ಈ ಒಂದು ವಿಷಯ ಕೇಳಿ ನಿಮ್ಗೆ ಕಾಮೆಂಟ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಹಾಕೋಬಹುದು. ಇದೇ ತರ ಪ್ರತಿಯೊಂದು ಅಪ್ಡೇಟ್ ಕೂಡ ಬರ್ತಾ ಇರುತ್ತೆ.